Hello everyone. In this video, we are going to know whether rain is happen in other planets of the solar system. For this question, my answer is yes. Definitely, rain is happen in other planets of the solar system. Other than means that is other than Earth. Uh, Remaining except two planets in remaining all other planets rain is fall, but in different planets rain is fall in the different form. That is ಅಂದ್ರೆ ರೀ ಬೇರೆ ಬೇರೆ ಗ್ರಹದಲ್ಲಿ ರೇನ್ ಅಂದ್ರೆ ಮಳೆ ಬೇರೆ ಬೇರೆಯಾಗಿ ಬೀಳ್ತದೆ. ಎಸ್ಪೆಷಲಿ ಎರಡು ಗ್ರಹಗಳಲ್ಲಿ ಕನ್ಸಿಡರ್ ಮಾಡಿದ್ರೆ ರೀ ಎರಡು ಗ್ರಹಗಳಲ್ಲಿ ಮಾತ್ರ ಏನಾಗಲ್ರಿ ಅಂದ್ರೆ there is no raining. When we observe only in two planets there is no raining, especially that planet number 1 is Mercury. It is very close to sun. In this planet rain is not occurs. ಯಾಕೆ ಇಲ್ಲಿ ಮಳೆ ಆಗಲ್ಲ ಅಂತ ಹೇಳ್ತಾರೆ ಅಂದ್ರೆ ರೀ this planet does not contain atmosphere. ಈ ಒಂದು ಗ್ರಹದಲ್ಲಿ ಅಟ್ಮಾಸ್ಫಿಯರನ ಇರುವುದಿಲ್ಲ ರೀ, ಅಂದ್ರೆ ವಾತಾವರಣನ ಇರುವುದಿಲ್ಲ. ವಾತಾವರಣ ಇಲ್ಲದೇ ಇರುವುದರಿಂದ ಅಲ್ಲಿ ಏನಾಗಲ್ರಿ ಅಂದ್ರೆ ದೇರ್ ಈಸ್ ನೋ ರೇನಿಂಗ್. ವೆನ್ ವಿ ಕಮ್ ಟು ದಿ ನೆಕ್ಸ್ಟ್ ಪ್ಲಾನೆಟ್ ಆಫ್ ದಿ ಸೋಲಾರ್ ಸಿಸ್ಟಮ್, ದಟ್ ಈಸ್ ವೆನಸ್. Venus definitely is it is having atmosphere, and in this rain is fall in the form of sulfuric acid. ನಾವು ಬುಧ ಆದ್ಮೇಲೆ ಶುಕ್ರ ಗ್ರಹವನ್ನು ತೊಗೊಂಡ್ರಿ, ಇಲ್ಲಿ ಏನಾಗ್ತದ್ರ ಅಂದ್ರೆ ಮಳೆ ಆಗ್ತದ್ರಿ. ಅದು ಯಾವುದ್ರದ್ದು ಮಳೆ ಆಗ್ತದೆ ಅಂದ್ರೆ ರೀ ಸಲ್ಫ್ಯೂರಿಕ್ ಆ್ಯಸಿಡ್. ದಟ್ ಈಸ್ ನಾವು ಕನ್ನಡದೊಳಗೆ ಏನು ಹೇಳ್ತೀವಿ ರೀ ಅಂದ್ರೆ ಗಂಧಕಾಮ್ಲ, H2SO4 ಅಂತ ಏನು ಹೇಳ್ತೀವಲ್ರಿ, ಆ ಒಂದು ವಸ್ತುವಿನಿಂದ ಕೂಡಿದಂತಹ ಮಳೆ ಆಗ್ತದ್ರಿ ಎಲ್ಲಿ ಶುಕ್ರ ಗ್ರಹದಲ್ಲಿ. ಓಕೆ, ನೆಕ್ಸ್ಟ್ ವಿ ನೋ ದ್ಯಾಟ್ ಇನ್ ಅರ್ತ್, ಈ ಭೂಮಿ ಮೇಲೆ ಏನಾಗ್ತದೆ ರೀ. ಎಸ್, ಡೆಫಿನೆಟ್ಲಿ ವಿ ಅಬ್ಸರ್ವ್ ರೇನ್. ನಾವಿಲ್ಲಿ ಮಳೆಯನ್ನು ನೋಡ್ತೀವಿ, ನಿಮ್ಗೆ ಗೊತ್ತದ ರೀ ರೇನ್ ಇನ್ ದ ಫಾರ್ಮ್ ಆಫ್ ವಾಟರ್ ಡ್ರಾಪ್ಲೆಟ್ಸ್. ಭೂಮಿ ಮೇಲೆ ಏನಿರ್ತದೆ ರೀ ಅಂದ್ರೆ ರೇನ್ ವಾಟರ್ ಡ್ರಾಪ್ಲೆಟ್ಸ್ದೊಳಗೆ ಅಂದ್ರೆ ನೀರಿನ ಹನಿಗಳ ಮೂಲಕ ಏನಾಗ್ತದೆ ಮಳೆ ಆಗ್ತದೆ. ಓಕೆ, ನೆಕ್ಸ್ಟ್ ಪ್ಲ್ಯಾನೆಟ್ ದಟ್ ಈಸ್ ಮಾರ್ಸ್. ಮಾರ್ಸಿಗೆ ಕನ್ಸಿಡರ್ ಮಾಡಿದರೆ ರೀ ಮಾರ್ಸನ್ನು ತೊಗೊಂಡ್ರೆ ಇಲ್ಲಿ ಏನಾಗಲ್ಲ ಅಂತ ಹೇಳ್ತಾರೆ ರೀ ಅಂದ್ರೆ ಅವರು ದೆರ್ ಈಸ್ ನೋ ರೇನಿಂಗ್. ಇಲ್ಲಿ ಎದಕ್ಕೆ ರೇನಿಂಗ್ ಆಗಲ್ಲ ಅಂತ ರೀಸನ್ ಕೊಡ್ತಾರೆ ರೀ. ವೈ ಇನ್ ಮಾರ್ಸ್ ಕ್ಯಾನಾಟ್ ರೇನಿಂಗ್. ಮಾರ್ಸ್ದೊಳಗೆ ಯಾಕಂದ್ರೆ ಮಂಗಳ ಗ್ರಹದಲ್ಲಿ ಯಾಕೆ ಮಳೆ ಆಗಲ್ಲ ಅಂತಂದ್ರೆ ರೀ ಇನ್ ಮಾರ್ಸ್ ಟೆಂಪರೇಚರ್ ಈಸ್ ವೆರಿ ಲೋ. ಟೆಂಪ್ರೇಚರ್ ಏನಿರ್ತದೆ ರೀ ಅಂದ್ರೆ ಬಹಳಷ್ಟು ಕಡಿಮೆ ಇರ್ತದೆ. ಡ್ಯೂ ಟು ದ್ಯಾಟ್ ರೀಸನ್ ದೇರ್ ಈಸ್ ನೋ ಪಾಸಿಬಿಲಿಟಿ ಆಫ್ ದಿ ಫಾರ್ಮೇಷನ್ ಆಫ್ ಲಿಕ್ವಿಡ್. ಅಲ್ಲಿ ಟೆಂಪ್ರೇಚರ್ ಅಷ್ಟು ಕಡಿಮೆ ಇರೋದ್ರಿಂದ ಅಲ್ಲಿ ಮಳೆ ಆಗಿ ಬೀಳಾಕ್ರಿ ಲಿಕ್ವಿಡ್ ಫಾರ್ಮ್ದೊಳಗೆ ಯಾವುದೇ ವಸ್ತುನೂ ಏನಿರಲ್ಲ, ಅವೈಲೇಬಲ್ ಇರಲ್ಲ. ಆದ್ದರಿಂದ ಏನಾಗ್ತೈತೆ ರೀ ಅಂದ್ರೆ ಇನ್ ಮಾರ್ಸ್ ದೆರ್ ಈಸ್ ನೋ ರೇನಿಂಗ್. ವೆನ್ ವಿ ಕಮ್ ಟು ದಿ ನೆಕ್ಸ್ಟ್ ಪ್ಲಾನೆಟ್, that is a larger planet in a solar system, Jupiter. In that Jupiter helium drops are formed, and those helium drops are fall in the form of rain. ಅಂದ್ರೆ we know that ನಮಗೆ ಗೊತ್ತದ ರೀ ಏನಂದ್ರೆ Jupiter is made up of hydrogen and helium gas. ಹೈಡ್ರೋಜನ್ ಮತ್ತು ಹೀಲಿಯಂ ಗ್ಯಾಸ್ನಿಂದ ಮಾಡಲ್ಪಟ್ಟಿರ್ತದೆ ರೀ. ಹಿಂಗಾಗೋದ್ರಿಂದ 75% ಆಫ್ ಹೀಲಿಯಮ್ ಈಸ್ ದೇರ್ ಆ್ಯಂಡ್ 25% ಆಫ್ ಹೈಡ್ರೋಜನ್ ಈಸ್ ದೇರ್. ವೆನ್ ಇಟ್ ಈಸ್ ರೇನಿಂಗ್ ಇನ್ ಜುಪಿಟರ್, ಗುರುಗ್ರಹದಲ್ಲಿ, ಜುಪಿಟರ್ದೊಳಗೆ ಗುರುಗ್ರಹದಲ್ಲಿ ಮಳೆ ಆಯ್ತಂದ್ರೆ ರೀ ಅದು ಯಾವುದರಿಂದ ಆಗಿರ್ತದೆ ಅಂದ್ರೆ ಅಲ್ಲಿ ವಸ್ತು ಏನೇ ಇರ್ತದೆ ರೀ ಅಂದ್ರೆ ಹೀಲಿಯಮ್ ಡ್ರಾಪ್ಸ್ ಏನಾಗ್ತಾವೆ ರೀ ಅಂದ್ರೆ ಫಾಲ್ ಆಗ್ತಾವೆ ಅಂತ ಹೇಳ್ತಾರೆ ಅವ್ರು. ಓಕೆ, ನೆಕ್ಸ್ಟ್ ಕಮ್ ಟು ದಿ ಸ್ಯಾಟರ್ನ್, a very beautiful planet in a solar system. ನಾವೇನಂತ ಹೇಳ್ತೀವಿ ಅಂದರೆ ಶನಿ ಗ್ರಹ ಅಂತ ಹೇಳ್ತೀವಿ. ಹಿಯರ್ ಒನ್ ಇಂಟ್ರೆಸ್ಟಿಂಗ್ ಥಿಂಗ್ ಇಸ್ ದೇರ್ ಇನ್ ಸ್ಯಾಟರ್ನ್ ಅಂದರೆ ಶನಿ ಗ್ರಹದೊಳಗೆ ರೀ ರೈನ್ ಇಸ್ ಫಾಲ್ ಇನ್ ದ ಫಾರ್ಮ್ ಆಫ್ ಡೈಮಂಡ್. ಎಸ್, ಯು ಆರ್ ಹಿಯರಿಂಗ್ ದ ವರ್ಡ್ ಡೈಮಂಡ್. ಅಂದ್ರೆ ರೀ ಸ್ಯಾಟರ್ನ್ ಮೂರು ಗ್ರಹದಲ್ಲಿ ಕನ್ಸಿಡ್ರೇಬಲಿ ಯಾವ್ಯಾವ ರೀ ಅಂದ್ರೆ ಸ್ಯಾಟರ್ನ್ ಆ್ಯಂಡ್ ಯುರೇನಸ್ ಆ್ಯಂಡ್ ನೆಪ್ಚೂನ್.
ಈ ಮೂರು ಗ್ರಹದಲ್ಲಿ ಅಬ್ಸರ್ವ್ ಏನು ಮಾಡ್ತಾರೆ ಅಂದ್ರೆ ಸೈಂಟಿಸ್ಟ್, ರೇನ್ ಇಸ್ ಫಾಲ್, ದಟ್ ಈಸ್ ಪ್ಲಾನೆಟ್ ಸ್ಯಾಟರ್ನ್, ಪ್ಲಾನೆಟ್ ಯುರೇನಸ್ and in Neptune. In 3 planets rain is fall in the form of ಡೈಮಂಡ್. ಅಂದ್ರೆ ರೀ ಇಲ್ಲಿ ನಾವು ಕನ್ನಡದೊಳಗೆ ಹೇಳ್ಬೇಕಂದ್ರೆ ರೀ ಮಳೆ ಯಾವುದ್ರದ್ದು ಮಳೆ ಆಗ್ತದೆ ಅಂದ್ರೆ ವಜ್ರದಿಂದ ಕೂಡಿದಕ್ಕಂಥ ಮಳೆ ಆಗ್ತದೆ. ಅಂದ್ರೆ ರೀ ಏನು ವಜ್ರಗಳು ಹೆಂಗೆ ಬೀಳ್ತಾವ ಅಂತ ಹೇಳಿ ಅಂದ್ರೆ ಕ್ವಶನ್ ಬರ್ತದಲ್ರಿ. ಎಸ್, ಕ್ವಶನ್ ಅರೈಸಸ್ ಹೌ ದಿಸ್ ಡೈಮಂಡ್ ರೇನ್ ಈಸ್ ಹ್ಯಾಪನ್. ಏನಾಗಿರ್ತದೆ ರೀ ಅಂದ್ರೆ ವಿ ನೋ ದ್ಯಾಟ್ ದಿಸ್ Saturn, Uranus, Neptune and Jupiter also made up of hydrogen and helium gas, but Saturn, Uranus and Neptune, in these 3 planets along with helium and hydrogen gas, some amount of methane is also there, that is CH4. Okay, that methane when ಸ್ಟಾರ್ಮ್ ಹ್ಯಾಪನ್ಸ್ ಅಂದ್ರೆ ರೀ ಯಾವಾಗ ಬಿರುಗಾಳಿ ಬರ್ತದ, ಯಾವಾಗ ಲೈಟ್ನಿಂಗ್ ಆಗಕ್ಕತ್ತದ, ಅವಾಗ ಏನಾಗ್ತೈತೆ ರೀ ಅಂದ್ರೆ ಮೀಥೇನ್ ಇಸ್ ಸ್ಪ್ಲಿಟ್. ಅದು ಏನು ಮಾಡ್ತೈತೆ ರೀ ಅಂದ್ರೆ ಆ ಬಿರುಗಾಳಿ ಆ ಒಂದು ಲೈಟ್ನಿಂಗ್ ಏನು ಮಾಡ್ತೈತೆ ರೀ ಅಂದ್ರೆ ಈ ಗ್ರಹಗಳಲ್ಲಿ ಎಸ್ಪೆಷಲಿ ಸ್ಯಾಟರ್ನ್, ಯುರೇನಸ್ ಮತ್ತು ನೆಪ್ಚೂನ್ಗಳಲ್ಲಿ ಏನಾಗ್ತೈತೆ ರೀ ಅಂದ್ರೆ ದಟ್ ಈಸ್ ಸ್ಪ್ಲಿಟ್ಸ್ ದಿ ಮೀಥೇನ್ ಆ್ಯಂಡ್ ಇಟ್ ಫಾರ್ಮ್ ದಿ ಕಾರ್ಬನ್ ಆ್ಯಂಡ್ ಹೈಡ್ರೋಜನ್ 4. CH4 ಇದ್ದಿದ್ದು ಕಾರ್ಬನ್ ಆಗಿ ಏನಾಗ್ತದೆ ರೀ ಸ್ಪ್ಲಿಟ್ ಆಗ್ತದೆ, ಕಾರ್ಬನ್ ಆ್ಯಂಡ್ H4 ಆಗಿ ಹೊಡಿತದೆ. ಆ್ಯಂಡ್ ವಿ ನೋ ದ್ಯಾಟ್ ಡೈಮಂಡ್ ಈಸ್ ದಿ ಅಲೋಟ್ರೋಪ್ ಆಫ್ ಕಾರ್ಬನ್. ಅದು ಏನಾಗ್ತದೆ ರೀ ಅಂದ್ರೆ ಇನ್ ಸ್ಪ್ಲಿಟಿಂಗ್, ಡ್ಯೂ ಟು ದಿ ಸ್ಪ್ಲಿಟಿಂಗ್ ಆಫ್ CH4 methane gas, diamond is formed and that diamond is fall in the form of rain in case of ಸ್ಯಾಟರ್ನ್, ಯುರೇನಸ್ ಆ್ಯಂಡ್ ನೆಪ್ಚೂನ್. ಅಂದ್ರೆ ರೀ ಮಿಥೇನ್ ಗ್ಯಾಸ್ ಇರ್ತದೆ ಯಾವುದ್ರೊಳಗೆ ಅಂದ್ರೆ ರೀ ಶನಿ, ಯುರೇನಸ್ ಮತ್ತು ನೆಪ್ಚೂನ್ ಗ್ರಹದೊಳಗೆ ಮಿಥೇನ್ ಇರ್ತದೆ. ಯಾವಾಗ ಬಿರುಗಾಳಿ ಜೊತೆ ಅದು ಮಿಕ್ಸ್ ಆಗ್ತದೆ ಅದು ಏನಾಗಿ ಹೊಡಿತದೆ ರೀ ಅಂದ್ರೆ C ಮತ್ತು H4 ಆಗಿ ಹೊಡಿತದೆ. ಹಿಂಗೆ ಹೊಡಿಯೋದ್ರಿಂದ ಏನಾಗ್ತೈತೆ ರೀ ಅಂದ್ರೆ ಅಲ್ಲಿ ಡೈಮಂಡ್ ರೇನ್ ಆಗಿ ಡೈಮಂಡ್ ಫಾರ್ಮೇಷನ್ ಆಗ್ತದೆ. ಅಂದ್ರೆ C ಅಷ್ಟೇ ಏನಾಗ್ತೈತೆ ರೀ ಅಂದ್ರೆ C ಮೀನ್ಸ್ ಕಾರ್ಬನ್. ಕಾರ್ಬನ್ ಅಂದ್ರೆ ಅಲೋಟ್ರೋಪಿ ಅಂದ್ರೆ ರೀ ಡೈಮಂಡ್ ಈಸ್ ನಥಿಂಗ್ ಬಟ್ ಕಾರ್ಬನ್ ಒಂದು ಅದು ರೂಪನ ಇರ್ತದೆ. ಹಾಗಾಗಿ ಏನಾಗ್ತೈತೆ ರೀ ಅಂದ್ರೆ ಅಲ್ಲಿ ಡೈಮಂಡ್ ಫಾರ್ಮ್ ಆಗಿ ಆ ಡೈಮಂಡ್ದಿಂದ ಅಂದ್ರೆ ವಜ್ರದಿಂದ ಕೂಡಿದಂತಹ ಮಳೆ ಆಗ್ತೈತೆ ರೀ ಎಲ್ಲಿ ಅಂದ್ರೆ ಶನಿ ಮತ್ತು ಯುರೇನಸ್, ನೆಪ್ಚೂನ್ಗಳಲ್ಲಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ. ಇಫ್ ಯು ಲೈಕ್ ದಿಸ್ ಇನ್ಫಾರ್ಮೇಷನ್ ಪ್ಲೀಸ್ ಶೇರ್ ವಿತ್ ಅದರ್ಸ್. ಥ್ಯಾಂಕ್ ಯು ಸೊ ಮಚ್.